ರೋಡ್ ಪೂರ್ತಿ ಅವನೇ ಬರ್ತಾನಲ್ಲ ಗುರು, ಯಮ ಬಂದಂಗೆ ಎದೆ ಮೇಲೆ. ಓ ಎಲ್ಲೋ ಬೇರೆ ಬಂದ್ಬಿಟ್ಟನಲ್ಲ ಗುರು, ಯಾವುದೋ ಸಮಾಧಿ ಹತ್ರ ಬಂದ್ಬಿಟ್ಟಿದ್ದೀನಿ. ನಿನ್ನೆ ಆಗಿದ್ದ ಸಿಚುವೇಶನ್ಗೆ ನಾನಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ದೆ. ಮೇ ಬಿ ಇಂಜಿನ್ ಏನಾದರೂ ಎಫೆಕ್ಟ್ ಆಗಿರುತ್ತಾ, ಇಲ್ಲ ಇಂಜಿನ್ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ. ಸೊ ಅದೆಲ್ಲ ಏನಿಲ್ಲ ಅಂತ ಹೇಳಿದ್ದಾರೆ. ಸೊ KTM ಹಣೆ ಬರನೇ ಇಷ್ಟು. ಸೊ ಒನ್ಸ್ ಸರ್ವಿಸ್ಗೆ ನೀವೇನಾದರೂ ಶೋರೂಮ್ಗೆ ಬಿಡ್ತೀನಿ ಅಂತ ಹೋದರೆ ಮಿನಿಮಮ್ 5000 ಹೊಗೆ. ನಮ್ಮಪ್ಪ ಹೇಳಿದೆ, ನೀನು ಈ ಬೈಕ್ ತಗೊಂಡು ಸರ್ವಿಸ್ ಮಾಡಿಸೋದಕ್ಕೆ ಖರ್ಚು ಮಾಡೋ ಕಾಸು ಒಂದು ಕಾರೇ ತಗೋಬೋದು ಅಂತ. ಹಂಸನ ಒಳ್ಳೆ ಸಮಾಧಿ ಥರ ಕಟ್ಟಿದಾರಲ್ಲಪ್ಪ ಇವರು, ಅಷ್ಟು ಎತ್ತರಕ್ಕೆ. ವೆಲ್ಕಮ್ ಬ್ಯಾಕ್ ಟು ಮೈ ಅನದರ್ ವಿಡಿಯೋ. ಇದು ನನ್ನ ಕಮ್ಬ್ಯಾಕ್ ವಿಡಿಯೋ ಅಲ್ಲ. ನೆನ್ನೆ ಬ್ಯಾಂಗ್ಳೂರಿಂದ ಊರಿಗೆ ಬರೋವಾಗ ಸ್ವಲ್ಪ ಇಂಜಿನಲ್ಲಿ ತುಂಬ ಸೌಂಡ್ ಇತ್ತು. ಸೊ ಆ್ಯಕ್ಚುಲಿ ಅದು ಬೇರೆ ಎಲ್ಲ ಹೋಗೋದಿತ್ತು. ಸೊ ಅದು ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಇವತ್ತು ಸರ್ವಿಸ್ ಬಿಡೋಣ ಅಂತ ಬಂದಿದ್ದೆ. ಸೊ ಸರ್ವಿಸ್ ಎಲ್ಲ ಆಯಿತು. ಸೊ ಅರೌಂಡ್ ತುಂಬ ಲಿಸ್ಟ್ ಇದೆ ಇದರಲ್ಲಿ. ಇದು ಲೇಬರ್ ಚಾರ್ಜಸ್ ಸೇರಿ ಎಕ್ಸ್ಕ್ಲೂಡ್ ಆಯಿಲ್ ಚಾರ್ಜಸ್ಸು. ಇದರಲ್ಲಿ ಆಯಿಲ್ ಚಾರ್ಜಸ್ ಆ್ಯಡ್ ಮಾಡಿಲ್ಲ, ಯಾಕಂದರೆ ಆಯಿಲ್ ಚಾರ್ಜಸ್ ಅಂತ ನಾನು ಆಯಿಲ್ಗೆ ಸಪ್ರೇಟು ಮೋಟಲ್ ಆಯಿಲ್ ಹೊರಗಡೆಯಿಂದ ತಗೊಂಬಂದು ಸರ್ವಿಸ್ ಸೆಂಟರಲ್ಲಿ ಹಾಕ್ಸಿರೋದು. ಸೊ ಅರೌಂಡ್ 3484 ರುಪೀಸ್ ಆಗಿದೆ. ಸೊ ಇದು ಪ್ಲಸ್ ಆಯಿಲ್ ಆದರೆ 5200 ಸಮಥಿಂಗ್ ಆಗುತ್ತೆ. ಇದು KTM ಹಣೆ ಬರನೇ ಇಷ್ಟು. ಸೊ ಒನ್ಸ್ ಸರ್ವಿಸ್ಗೆ ನೀವೇನಾದರೂ ಶೋರೂಮ್ಗೆ ಬಿಡ್ತೀನಿ ಅಂತ ಹೋದರೆ ಮಿನಿಮಮ್ 5000 ಹೊಗೆ ಸರ್ವಿಸಲ್ಲಿ. ಸೊ ಈಗ ಅದು ಸೌಂಡ್ ಬರ್ತಿದೆಯಲ್ಲ, ಸ್ವಲ್ಪ ಶಾರ್ಟ್ ಔಟ್ ಆಗಿದೆ. ಆ್ಯಂಡ್ ಸ್ವಲ್ಪ 9000 RPM 10000 RPM ಅಲ್ಲಿ ಸ್ವಲ್ಪ ಲ್ಯಾಗ್ ಇತ್ತು. ಸೊ ಅದನ್ನು ತೋರಿಸೋಣ ಅಂತ ಒಂದು ಹೋಗಿದ್ದೆ. ಬಟ್ ಅದೇನಾಗಿತ್ತು ಅಂದರೆ ಸ್ವಲ್ಪ ಟೆನ್ಷನರ್ ಹೋಗಿತ್ತು ಅಂತ ಹೇಳಿದ್ದಾರೆ. ಅದು ಹೊಸ ಹಾಕಿದ್ದಾರೆ ಸದ್ಯಕ್ಕೆ. ಸೊ ಈಗ ಅದೆಲ್ಲ ಸೌಂಡ್ ಏನಿಲ್ಲ, ಇವಾಗ ಚೆನ್ನಾಗಿದೆ ಆ್ಯಕ್ಚುಲಿ. ಬೇಸ್ ಮಾತ್ರ ಚೆನ್ನಾಗಿ ಬರ್ತಿದೆ. ನಿನ್ನೆ ಆಗಿದ್ದ ಸಿಚುವೇಶನ್ಗೆ ನಾನಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ದೆ. ಮೇ ಬಿ ಇಂಜಿನ್ ಏನಾದರೂ ಎಫೆಕ್ಟ್ ಆಗಿರುತ್ತಾ, ಇಲ್ಲ ಇಂಜಿನ್ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ. ಸೊ ಅದೆಲ್ಲ ಏನಿಲ್ಲ ಅಂತ ಹೇಳಿದ್ದಾರೆ. ಬೈಕ್ ಸ್ವಲ್ಪ ಇಶ್ಯೂ ಇದೆ, ಮೇ ಬಿ ಸರಿಯಾಗಿ ಕೇಳಿಸಲ್ಲ ಅನಿಸುತ್ತೆ. ಸೊ ಲೆಟ್ ಸ್ಟಾರ್ಟ್. ಆ್ಯಂಡ್ ದೆನ್ ಆಂಗಲ್ ಹೇಗಿದೆ ಅಂತ ಗೊತ್ತಿಲ್ಲ. ಮೈಸೂರು ಹುಣಸೂರು ರೋಡ್ ಯಾಕೆ ಇಷ್ಟೊಂದು ಬ್ಯುಸಿ ಆಗಿದೆ ನನಗಂತೂ ಗೊತ್ತಾಗ್ತಿಲ್ಲಪ್ಪ. ಹೆವಿ ವೆಹಿಕಲ್ಸು ಇತ್ತೀಚೆಗೆ. ಸೊ ಒಂದೆರಡು ಎಪಿಸೋಡ್ದು ಟ್ರೈ ಮಾಡೋಣ. ಆಕ್ಸಲರೇಷನ್ ಮಾತ್ರ ಸಕ್ಕತ್ತಾಗಿ ತಗೊತಾ ಇದೆ. ನನ್ನ ಗಾಡಿನಲ್ಲಿ ವಿನ್ ಪ್ಲಸ್ ಇರೋದ್ರಿಂದ ಕ್ಲೀನಾಗಿ ಕೇಳಿಸಲ್ಲ. ಹೆಲ್ಮೆಟ್ ಚೇಂಜ್ ಮಾಡಬೇಕು ಆ್ಯಕ್ಚುಲಿ ನಾನು. ಆಕ್ಚುಲಿ ಚೆನ್ನಾಗಿ ಎತ್ಕೋತಾ ಇದೆ ಪ್ರೀವಿಯಸ್ಗಿನ್ನ. ಅಂಡ್ ದೆನ್ ಬ್ರೇಕಿಂಗ್ ಆಯಿಲ್ ಒಂದು ಚೇಂಜ್ ಮಾಡೋದಿತ್ತು, ಅದನ್ನೊಂದು ಮಾಡ್ತಿದ್ದೀನಿ. ಸೊ ಬ್ರೇಕಿಂಗ್ ಸ್ವಲ್ಪ ಕಂಫರ್ಟ್ ಅಂತ ಅನ್ನಿಸ್ತಿದೆ ನನಗೆ. ಓಹ್
ಇದು ಫಸ್ಟ್ ಜೆನ್ 250 ಆಗಿರೋದ್ರಿಂದ ABS GBS ಎಂತ ಇಲ್ಲ. ಫುಲ್ ಬ್ರೇಕಿಂಗ್ ಎಲ್ಲ ಕಂಟ್ರೋಲ್ ಮಾಡಬೇಕು. ಸ್ವಲ್ಪ ನೋಡ್ಕೊಂಡು ಹೊಡಿಬೇಕಷ್ಟೆ. ಹೋಗೋ ಇಲ್ಲ ದಾರಿ ಬಿಡೋ ಹೋಗೋಕ್ಕೆ. ಅವಾಗ ಮೈಸೂರಿಗೆ ಬರೋದ್ರಲ್ಲಿ ಏನೋ ಒಂಥರ ಮೈಂಡ್ ಫ್ರೀ ಇದೆ. ಏನ್ ಹಂಸೆ ಬೇಡ ನಮ್ಮ ಊರು, ನಮ್ಮ ಇಂಡಿಯನ್ ರೋಡ್ಗಳಿಗೆ. ರೋಡೇ ಸರಿ ಇಲ್ಲ, ಏನು ಹಂಸೆ ಏನಕ್ಕೆ ಆಗ್ತಾರೆ ಅಂತ ಗೊತ್ತಿಲ್ಲ ನನ್ಗಂತೂ. ಇನೋವಾ ಕ್ರಿಸ್ಟಾ ಒನ್ ಟೈಮಲ್ಲಿ ಒನ್ ಆಫ್ ಮೈ ಫೇವ್ರೆಟ್ ಕಾರ್ ಇದು. ನಮ್ಮಪ್ಪ ಹೇಳಿದೆ, ನೀನು ಈ ಬೈಕ್ ತಗೊಂಡು ಸರ್ವಿಸ್ ಮಾಡಿಸೋದಕ್ಕೆ ಖರ್ಚು ಮಾಡಕ್ ಆಸೆ ಒಂದು ಕಾರೇ ತಗೋಬೋದು ಅಂತ. ಅದು ನಿಜಾನೇ, ಆದ್ರೆ ಆ AC ಒಳಗಡೆ ಕುತ್ಕೊಂಡು ಹೋಗೋಂಥ ಫೀಲು ಈ ಗಾಡಿನಲ್ಲಿ ಪ್ಯೂರ್ ವಿಂಡ್ ಬ್ಲಾಸ್ಟ್ ಇರುತ್ತೆ ನೋಡಿ, ಆ ಫೀಲ್ ಬರಲ್ಲ. ಎಷ್ಟೋ ಜನ ಕೇಳಿದಾರೆ ನನಗೆ, ಶೂಟ್ ಮಾಡ್ತಾ ಇದೀಯಾ? ಸ್ಕೂಲ್ ಬಸ್ ಇರೋವಾಗ ನಿಧಾನಕ್ಕೆ ಹೋಗ್ಬೇಕು. ನಮ್ಮ ಹೈಸ್ಕೂಲ್ ಮಾಸ್ಟರ್ ಹೇಳ್ಕೊಟ್ಟಿರೋದು ನನಗೆ ಇದನ್ನ. ಸೊ ಆಕ್ಚುಲಿ ಸೈಟ್ ಹೋದ್ರೆ ಹುಣಸೂರು ಹೋಗುತ್ತೆ. ಸೊ ನಾವೇನು ಸೈಟ್ ಹೋಗೋದು ಬೇಕಾಗಿಲ್ಲ. ಸೈಟಿಗೆ ಹೋದ್ರೆ ಕೇರ್ನಗರ, ನಮ್ಮ ದಾರಿ ಕೇರ್ನಗರದ ಕಡೆಗೆ. ಇನ್ಮೇಲಿಂದ ರೋಡ್ ಅಂತೂ ಫುಲ್ಲು ಖರಾಬಾಗಿದೆ ರೋಡು. ಟ್ಯಾಕ್ಸ್ ಕಟ್ತೀವಿ, ರೋಡ್ ಸರಿ ಮಾಡಲ್ಲ. ಇರೋ ರೋಡ್ ಎಲೆಕ್ಷನ್ ಬಂತು ಅಂದ್ರೆ ಇರೋ ರೋಡ್ಗೆ ಚಾಪೆ ಹಾಕ್ತಾರೆ. ಏನಾಗಿದೆ ನಮ್ಮ ಇಂಡಿಯಾ ಜನಗಳಿಗೆ. ರಾಜಕಾರಣಿಗಳನ್ನೆಲ್ಲ ಬೈಯಕ್ಕಾಗಲ್ಲಪ್ಪ, ಯಾಕಂದ್ರೆ ಅವ್ರದ್ದೇನು ತಪ್ಪಿಲ್ಲ. ತಪ್ಪಿರೋದೆಲ್ಲ ನಮ್ದೇ ಆಕ್ಚುಲಿ. ನಾವೇ ಅಲ್ಲ ಅವ್ರನ್ನ ಸೆಲೆಕ್ಟ್ ಮಾಡಿರೋದು, ನಮ್ದೇ ತಪ್ಪು. ಎತ್ತು ರೈಸ್ ಮಾಡು ಅಂತ ಹೇಳ್ತೈತೆ. ಈ ರೋಡಲ್ಲಿ ರೈಸ್ ಮಾಡಿದ್ರೆ ಫಕ್ ಆಗ್ಬೇಕಾಗುತ್ತೆ. ಆ ಕಡೆ ಈ ಕಡೆ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಹಂಸನ ಒಳ್ಳೆ ಸಮಾಧಿ ತರ ಕಟ್ಟಿದಾರಲ್ಲಪ್ಪ ಇವರು, ಅಷ್ಟು ಎತ್ತರಕ್ಕೆ. ಸ್ಕೂಲ್ ಮಕ್ಕಳು ಹೋಗ್ತಿದ್ದಾರೆ. ಇವರು ಎಲ್ಲೋದಲ್ಲಿದ್ದಾರ? ಸ್ಪೋರ್ಟ್ಸ್ ಮುಗಿಸಿ ಹೋಗ್ತಿದ್ದಾರೆ ಅನ್ಸುತ್ತೆ ಮೇ ಬಿ. ಇನ್ನೇನು ಟೈಮ್ ಆಯ್ತಲ್ಲ ನಮ್ದು ಗುರು. ಸ್ಕೂಲ್ ಟೈಮ್ ಅಂದ್ರೆ 9 ಗಂಟೆ ಕರೆಕ್ಟಾಗಿ ಸ್ಕೂಲಿಗೆ ಹೋಗ್ಬೇಕು. 4:15 ತನಕ ಸ್ಕೂಲಲ್ಲಿ ಇಟ್ಕೊಂತಿದ್ರು. ಊಟ ಮಾತ್ರ ಮಸ್ತಾಗಿ ಕೊಡ್ತಿದ್ರು. ಇವಾಗಿನ ಮಕ್ಕಳು ಯಾವ ಥರ ಸ್ಕೂಲ್, 10:30 ಸ್ಟಾರ್ಟ್ ಆಗುತ್ತೆ ಸ್ಕೂಲು, 3 o'clock ಮುಗಿಯುತ್ತೆ. ಅದೇನು ಓದಿಸ್ತಾರೋ ಟೀಚರ್ಸು, ಅವ್ರು ಏನು ಓದ್ತಾರೋ. ಆದರೆ ಮನೇಲಿ ಹೋಮ್ವರ್ಕ್ ಮಾಡೋದಂತೂ ತಪ್ಪಲ್ಲ. ನಾವೆಲ್ಲ ಹೋಮ್ವರ್ಕ್ ಎಲ್ಲ ಮಾಡ್ತಿರ್ಲಿಲ್ಲ. ಯಾರೋ ಒಬ್ರು ಟಾಪರ್ ಮಾಡ್ಕೊಂಡ್ಬಂದು ಕುತ್ಕೊಂಡಿರೋರು ಸ್ಕೂಲಲ್ಲಿ ಮಾರ್ನಿಂಗ್ ಟೈಮಲ್ಲಿ. ಸೊ ನಾವು ಹೋಗಿ ಅದನ್ನ ಕಾಪಿ ಮಾಡ್ಕೋತಿದ್ವಿ. ಆಕ್ಚುಲಿ ನಾವು ಕಾಪಿ ಮಾಡ್ತಿದ್ರು ಸರಿಯಾಗಿ ಕಾಪಿ ಮಾಡ್ತಿರ್ಲಿಲ್ಲ, ತಪ್ಪು ಮಾಡ್ತಿದ್ವಿ. ಯಾಕಂದ್ರೆ ಅವ್ರ ಥರನೇ ಬರ್ದ್ಬಿಟ್ರೆ, ಟಾಪರ್ ಬರ್ದಿರೋ ಥರ ನಾವು ಬರ್ದ್ಬಿಟ್ರೆ ಡೌಟ್ ಬಂದ್ಬಿಡ್ತಿತ್ತು ಅವರಿಗೆ, ನಮ್ಮ ಸರ್ಗಳಿಗೆ. ನನ್ನ ಮಕ್ಕಳು ಇವ್ರೇನೋ ಮಾಡಿದ್ದಾರೆ ಗಿಮಿಕ್ ಅಂತ. ಬಟ್ ಅವನೇನು ಬರೀತಿದ್ದೆ ಅದರಲ್ಲಿ ಕೆಲವೊಂದೊಂದು ಮಿಸ್ಟೇಕ್ ಮಾಡಿ ಬರೀತಿದ್ವಿ. ಸೊ ಅವಾಗ ಹಿಂಗೆ ಅಲ್ಲ, ಇವೇ ಮಿಸ್ಟೇಕ್ ಮಾಡ್ತೇನೆ, ಇವನೇ ಬರ್ದಿರ್ಬೇಕಂತ ಅನ್ಕೋತಿದ್ರು. ಇವಾಗಿನ ಮಕ್ಕಳು
ಏನು ರೋಡ್ ಗುರು ಇದು. ಓ ಓ ಅಂಕಲ್ ಅಂಕಲ್ ಅಂಕಲ್, ಗೌರ್ಮೆಂಟ್ ಬಸ್ಸು ಕೆಟ್ಟಿ ನಿಂತೈತೆ. ಗೌರ್ಮೆಂಟ್ದೆಲ್ಲ ಹೆಂಗೇನೆ ಸ್ಪೆಷಲ್ ಏನೂ ಇಲ್ಲ, ಆದರೆ ರೋಡಲ್ಲಿ ನಿಲ್ಸಿದಾರಲ್ಲ. ಓ, ಯಾರಪ್ಪ ಅಭಿಮಾನಿಗಳು ಫೋನ್ ಮಾಡ್ತಿದ್ದಾರೆ. ಓ ಮಸ್ತಾಗಿದೆ ಇದಂತೂ. ಆ ಕಡೆ ಬ್ರಿಡ್ಜು ಮೇ ಬಿ ಹಾಳಾಗಿದೆ ಅಂತ ಕ್ಲೋಸ್ ಮಾಡಿರ್ಬೇಕು ಅನ್ಸುತ್ತೆ. ಶೂರ್, ಮೇ ಬಿ ಅದು ಹಾಳಾಗಿದೆ ಅಂದರೆ ನಾವು ಹೋಗಲೇಬೇಕಲ್ಲ ಅಲ್ಲಿಗೆ. ಓ ಎಲ್ಲೋ ಬೇರೆ ಬಂದ್ಬಿಟ್ಟನಲ್ಲ ಗುರು, ಯಾವುದೋ ಸಮಾಧಿ ಹತ್ರ ಬಂದ್ಬಿಟ್ಟಿದ್ದೀನಿ. ಹೆಂಗೆ ಆಗುತ್ತೆ, ನಾನು ಯಾವಾಗ್ಲೂ ಎಲ್ಲ ಹೋಗ್ಬೇಕಂತ ಅನ್ಕೊಂಡ್ರೆ ಅದೆಲ್ಲ ಬಂದ್ಬಿಡುತ್ತೆ. ಆ್ಯಕ್ಚುಲಿ ರೋಡ್ ಮೇಲ್ಗಡೆ ಇರೋದು, ನಾನೇ ಕೆಳಗಡೆ ಬಂದ್ಬಿಟ್ಟಿದ್ದೀನಿ. ಆಫ್ಟರ್ ಸರ್ವಿಸು ಆ್ಯಕ್ಚುಲಿ ನೈಸ್ ಇವಾಗ ಬೈಕು. ಅಲ್ಲಿರೋ ಮೆಕ್ಯಾನಿಕ್ಕು ಮುಂಚೆನೇ ಗೊತ್ತಿರೋರು ನನಗೆ. ಅಂದರೆ ನನ್ನ ಹಳೆ ಗಾಡಿ ಇದ್ದಾಗಿಂದನೂ ನಾನು ಮೈಸೂರಲ್ಲೇ ರೆಗ್ಯುಲರಾಗಿ ಮ್ಯಾಕ್ಸಿಮಮ್ ಟೈಮ್ಸು ನನ್ನ ಸರ್ವಿಸಿಗೆ ಬಿಡೋದು. ಸೊ ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ನೋಡಿ ಮಾಡಿ ಆರಾಮಾಗಿ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ, ನೋ ಇಶ್ಯೂ. ಸೊ ಅಂದರೆ ಇವಾಗ ಚೆನ್ನಾಗಿದೆ. ಮತ್ತು ಒಂದು 2000 ಕಿಲೋಮೀಟ್ರು ಗಾಡಿ ಓಡಿಸಿ ಆಮೇಲೆ ನೋಡಬೇಕು ಹೇಗಿದೆ ಅದು ಅಂತ. ಸೊ ನೋಡುವ. ಆ್ಯಕ್ಚುಲಿ ನಾನು ಟೈರ್ ಅಪ್ಗ್ರೇಡ್ ಮಾಡಿದ್ದೀನಿ, ಅದು ಲಾಸ್ಟ್ ವೀಡಿಯೋದಲ್ಲೇ ಹೇಳಬೇಕಿತ್ತು. ನಾನು ಟೈರ್ ಅಪ್ಗ್ರೇಡ್ ಮಾಡಿರೋದು, ಬಟ್ ವಿಡಿಯೋನೇ ಮಾಡಿಲ್ಲ ನಾನಂತೂ. ಒಂದು ಇನ್ಫಾರ್ಮೇಷನ್ಗೋಸ್ಕರ ಅಷ್ಟೇ ಮಾಡ್ತಿರೋದು ಈ ವಿಡಿಯೋನ. ಸೊ ದೆನ್ ಆ ಟೈರ್ ಅಪ್ಗ್ರೇಡ್ ಮಾಡಿರೋದು ಹೇಳ್ತೀನಿ ಹೇಗಿದೆ. ಮುಂಚೆ ಸ್ಕೂಲ್ ಟೈಮಲ್ಲೆಲ್ಲ ಬಸ್ಸಲ್ಲಿ ಮೈಸೂರಿಗೆ ಹೋಗೋದು, ಹಾಸನಿಗೆ ಹೋಗೋದು, ಇದಂದರೆ ಏನೋ ಒಂಥರ ಎಕ್ಸೈಟ್ಮೆಂಟು. ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಹಾಸನಿಗೆ ಹೋಗ್ತಾ ಇದ್ದೀನಿ ಅನ್ನೋ ಥರ. ಸಿಟಿ ಅಲ್ಲ, ನಮಗೆಲ್ಲ ಪೂರ್ತಿ ಡಿಸ್ಟಿಕ್ ವೈಸ್ ಬರುತ್ತೆ, ಡಿಸ್ಟಿಕ್ ಲೆವೆಲ್ ಬರುತ್ತಲ್ಲ ಅದು. ಸೊ ಏನೋ ಒಂಥರ ಖುಷಿ ಆಗ್ತಿತ್ತು ಅವಾಗ ಹೋಗೋದಕ್ಕೆ. ಇವಾಗ ಅಯ್ಯೋ ಯಾವನ್ ಗುರು ಅಲ್ಲಿ ತನಕ ಹೋಗ್ತಾನೆ. ನೆನ್ನೆ ಐ ಥಿಂಕ್ ಬೈಕ್ದು ಇಂಜಿನ್ ಸೌಂಡ್ ಸ್ಟಾರ್ಟ್ ಆಗಿದ್ದು ಒಂದು 6:37 ಸೊ ಸೌಂಡ್ ಸ್ಟಾರ್ಟ್ ಆಗಿದ್ದಾದಮೇಲೆ ಒಂದು 40 ಕಿಲೋಮೀಟರು ಮನೆ ತನಕ ತಗೊಂಡೋಗಿ ನಿಲ್ಸಿದ್ದೀನಿ. ಸೊ ಮನೆ ತನಕ ತಗೊಂಡೋಗಿ ನಿಲ್ಸಿದ್ಮೇಲೆ ಒಂದು 2 ಟೈಮ್ಸ್ ಮಿಡ್ ನೈಟಲ್ಲೆಲ್ಲ ಬಂದು ಚೆಕ್ ಮಾಡಿದ್ದೀನಿ ಗುರು, ಏನಾದರೂ ಆಗಿದೆಯಾ, ಬೇರೆ ಏನಾದರೂ ಇಶ್ಯೂ ಆಗ್ಬಿಟ್ಟಿದ್ಯಾ, ಇಲ್ಲ ಇಂಜಿನ್ ಹಾಳಾಗ್ಬಿಟ್ಟಿದ್ಯಾ ಅನ್ನೋ ಟೆನ್ಷನಲ್ಲಿ. ಸೊ ಆಲ್ಮೋಸ್ಟು ಕೆ ಆರ್ ನಗರ ನಿಯರು 4:15 ಟೈಮ್ ಇವಾಗ. ಸೊ ಇನ್ನೊಂದು 40 ಮಿನಿಟ್ಸ್ 1 ಅವರಲ್ಲಿ ಮನೆ ರೀಚ್ ಆಗಬೇಕು. ಗಾಡಿ ಸರ್ವಿಸ್ ಕೊಟ್ಟರೆ ಆ ಟೆನ್ಷನಲ್ಲಿ ಊಟನೂ ಕೂಡ ಮಾಡೋಕ್ಕಾಗಿಲ್ಲ. ಡೈರೆಕ್ಟ್ ಮನೆಗೆ ಹೋಗಿನೇ ಊಟ ಮಾಡ್ಬೇಕು ಇವಾಗ. ರೋಡ್ ಪೂರ್ತಿ ಅವನೇ ಬರ್ತಾನಲ್ಲ ಗುರು, ಯಮ ಬಂದಂಗೆ ಎದೆ ಮೇಲೆ. KSRTC ಅದೆಲ್ಲ ಇದೆ ಹಣ ಬೇರೆನಪ್ಪ. ಈ ಫುಲ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು. ಇವತ್ತು ಡೇಟ್ ಆ್ಯಕ್ಚುಲಿ 10. ನಾನು ಯಾವಾಗ ಫ್ರೀ ಆಗ್ತೀನಿ ಅಂತ ಗೊತ್ತಿಲ್ಲ. ಸೊ ಫ್ರೀ ಆದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ಎಡಿಟರ್ನೆಲ್ಲ ಇಟ್ಕೊಳ್ಳೋಷ್ಟು ಕಾಸು ನಮ್ಮ ಹತ್ರ ಇಲ್ಲ. ನಾವೇ ಎಡಿಟ್ ಮಾಡಬೇಕು, ನಾವೇ ವಿಡಿಯೋ ಮಾಡಬೇಕು, ನಾವೇ ಕಂಟೆಂಟ್ ಮಾಡ್ಕೋಬೇಕು, ನಾವೇ ಅಪ್ಲೋಡು ಮಾಡಬೇಕು. ಸೊ ಹಂಗಾಗಿ ಟೈಮ್ ತಗೊಳ್ಳತ್ತೆ, ತಗೊಳ್ಳೇಬೇಕು. ಬಟ್ ಬೇಜಾರು ವಿಷಯ ಏನು ಅಂದರೆ ವ್ಯೂಸು ಬಿಡಿ, ಕ್ರಿಂಜಿಗೆ ಜಾಸ್ತಿ ಜನ ಸೇರೋದು. ಒಳ್ಳೆ ಕಂಟೆಂಟ್ಗೆ ಯಾರೂ ಬರೋಲ್ಲ ಯೂಸಲ್ಲಿ. ಸೊ ನಾವೆಲ್ಲ ಕ್ರಿಂಜಾಗಿ ಮಾಡಲ್ಲಲ್ಲ. ಏನಾದರೂ ವೀಡಿಯೋ ಮಾಡ್ತಿದ್ದೆ ಅಂದರೆ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇರುತ್ತೆ. ಸೊ ಆ ಟಾಪಿಕ್ ಬೇಸ್ ಮೇಲೆ ವೀಡಿಯೋ ಮಾಡ್ತಿರ್ತೀವಿ. ಅದನ್ನೆಲ್ಲ ಯಾರು ನೋಡ್ತಾರೆ?
ಟಯರ್ ಬಂದು ಫ್ರಂಟಲ್ಲಿ ಪೆರೆಲೆ ಹಾಕ್ಸಿರೋದು, ಡಿಯಾಬ್ಲೋ ಅಂತ ಬರುತ್ತೆ ಫ್ರಂಟಲ್ಲಿ. ಇದು 120/70 ಟಯರ್ ಹಾಕ್ಸಿರೋದು. ಸೊ ಅರೌಂಡ್ ಇದಕ್ಕೆ ನಮ್ಮ ಔಟ್ಸೈಡಿಂದ ತರಿಸಿರೋದು ಆಲ್ಮೋಸ್ಟ್ ಒಂದು 17,000 ಆಗುತ್ತೆ ಫ್ರಂಟ್ ಟಯರಿಗೆ. ಸೊ ಬ್ಯಾಕಲ್ಲಿ ಬಂದರೆ ಬ್ರಿಡ್ಸ್ಟೋನ್ ಅಂತ, ಇದು ಕಾರ್ನರಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಫ್ರಂಟು ಬ್ಯಾಕು ಎರಡೂ ಟ್ರ್ಯಾಕ್ ಟಯರ್, ಕಂಪ್ಲೀಟು ಟ್ರ್ಯಾಕ್ ಟೈರ್ ಬೇಕು ಅಂತಲೇ ತರಿಸಿ ಹಾಕ್ಸಿರೋದು. ಬ್ರಿಡ್ಸ್ಟೋನ್ದು 160/60 ಇರೋದು ಕ್ರೇಜಿ ಇದೆ ಮಾತ್ರ ಕಾರ್ನರಿಂಗ್ಗೆ. ನಾನಂತೂ ಭಯ ಬಿದ್ದುಬಿಟ್ಟಿದ್ದೀನಿ ಒಂದೆರಡು ಸರಿ ಕಾರ್ನರಿಂಗ್ಗೆ. ಅಷ್ಟು ಬೆಂಡ್ ಆದ್ರೂ ಆಗುತ್ತೆ ಬೆಂಡ್. ಒಂದು 17,000 ಆಗುತ್ತೆ. ಸೊ ಎರಡೂ ಸೇರಿ ಅರೌಂಡು 30, ಆಲ್ಮೋಸ್ಟ್ 30-35 ತನಕ ಆಗುತ್ತೆ ಎಲ್ಲ ಸೇರಿ. ಚೆನ್ನಾಗಿದೆ ಟಯರಿಂಗ್, ಕಂಟ್ರೋಲು ಚೆನ್ನಾಗಿದೆ. ಸೊ ಲೆಟ್ಸ್ ಮೂವ್. ಹೋಗಪ್ಪ, ಆರನ್ ಹೊಡಿತೀಯಲ್ಲ. ಓ ಅಕ್ಕ, ಸೊ ಕ್ಯಾಮ್ರಾ ಆ್ಯಕ್ಚುಲಿ ಯಾವಾಗ ಆಫ್ ಆಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ಯಾವತ್ತೂ ಫುಲ್ ಚಾರ್ಜ್ ಕೆಪಾಸಿಟಿ ಚೆಕ್ ಮಾಡಿಲ್ಲ ನಾನು, ಫುಲ್ ಬ್ಯಾಟ್ರಿ ಕೆಪಾಸಿಟಿ ಎಷ್ಟು ಬರುತ್ತೆ ಅಂತ. ಜಸ್ಟ್ ಚಾರ್ಜ್ ಹಾಕೋದು 100% ಮಾಡಿ ಒಂದು ವೀಡಿಯೋ ಮಾಡಿ ಮತ್ತೆ ಆಫ್ ಮಾಡೋದು ಆ ಥರ ಆಗಿದೆ. ಮೇ ಬಿ ನೋಡಬೇಕು, ಒಂದು 1 hour 40 minutes ಬಂದರೆ ಹೆಚ್ಚು ಅನ್ಕೋತೀನಿ. ಮುಂದೆ ಎಲ್ಲಾದರೂ ಕ್ಯಾಮ್ರಾ ಆಫ್ ಮಾಡಿಬಿಡ್ಬೇಕು ಅಷ್ಟೇ.